ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಕನ್ನಡ ರೆಸಿಪೀಸ್ ಚಾನಲ್. ಕನ್ನಡ ರೆಸಿಪೀಸ್ಗೆ ಸ್ವಾಗತ. ನಾನಿವತ್ತು ಕಡಲೆ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ, ವಾಟರ್ ಮೆಲನ್ ಜ್ಯೂಸು. ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ನಾನು 2 ಬೌಲ್ ತೊಗೊಂಡಿದ್ದೀನಿ ಕಡಲೆ ಹಣ್ಣು, ದಟ್ ಈಸ್ ವಾಟರ್ ಮೆಲನ್. ಒಂದು ಬೌಲಲ್ಲೇ ಸ್ಮೂದಿ ಮಾಡ್ತೀನಿ, ಇನ್ನೊಂದು ಬೌಲಲ್ಲೇ ಜ್ಯೂಸ್ ಮಾಡಿ ಅದು ಫ್ರೂಟ್ ಸಲಾಡ್ ಥರ ಮಾಡೋಣ. ಒಂದು ಬೌಲು ಫ್ರೂಟ್ಸ್ ಕಟ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಯಾವ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಬೋದು. ಇದು 2 ಟೀ ಸ್ಪೂನ್ ಸಕ್ಕರೆ, ಇದು ಆಪ್ಷನಲ್ಲು. ಒಂದು ಜ್ಯೂಸ್ ಜಾರ್ ತೊಗೊಳ್ಳಿ. ಇದು ಸ್ಮೂದಿಗೆ ನಾನು ಸ್ಮೂದಿ ಮಾಡಬೇಕಾದ್ರೆ ಬೀಜ ಎಲ್ಲ ತೆಗೆದಿಟ್ಟಿದ್ದೀನಿ, ಬೀಜ ತೆಗೆದಿನಿ. ಇದು 1 ಬೌಲ್ ಹಾಕ್ತಾಯಿದ್ದೀನಿ. ಇದು ಒಂದು ಬ್ಲೆಂಡ್ ಆಗಿದೆ, ಇದು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ನೀವು ಬೇಕಾದರೆ ಸಕ್ಕರೆ ಹಾಕ್ಕೊಬೋದು, ಯಾರು ಡಯಟ್ ಕಾನ್ಷಿಯಸ್ ಇರ್ತಾರೆ ಅವ್ರು ಹಾಕಲ್ಲ. ಇವಾಗ ಇನ್ನೊಂದು ಥರದ್ದು ಮಾಡೋಣ. ಇದಕ್ಕೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ನೀರು ಬೇಕಾದರೂ ಹಾಕ್ಕೋಬೋದು, ನಾನು ಹಾಕ್ತಾಯಿಲ್ಲ, ನಿಮ್ಮಿಷ್ಟ. ಇದಕ್ಕೂ ನಾವು ಬ್ಲೆಂಡ್ ಮಾಡ್ಕೊಳ್ಳೋಣ. ಬೌಲ್ ತೊಗೊಂಡು ಅದಕ್ಕೆ ನಾವು ಫಿಲ್ಟರ್ ಮಾಡ್ಕೊಳ್ಳೋಣ, ಸೋರಿಸ್ಕೊಳ್ಳೋಣ. ಒಂದು ಸರ್ವಿಂಗ್ ಬೌಲ್ ತೊಗೊಳ್ಳಿ. ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಇಲ್ಲ, ಮನೆಯಲ್ಲಿರೋದು ಯಾವ ಫ್ರೂಟ್ ಇದ್ರೂ ಕಟ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಳ್ಳಿ. ನಾನು ಆ್ಯಪಲ್, ಬನಾನಾ ಮತ್ತು ಕಿವಿ ಫ್ರೂಟ್ ತೊಗೊಂಡಿದ್ದೀನಿ, ಮತ್ತು ದಾಳಿಂಬೆ. ನಾವು ಇದು ಫಿಲ್ಟರ್ ಮಾಡ್ಕೊಂಡಿದ್ದೀವಲ್ಲ ಜ್ಯೂಸು, ವಾಟರ್ ಮೆಲನ್ ಜ್ಯೂಸ್, ಇದಕ್ಕೆ ಹಾಕ್ಕೊಳ್ಳೋಣ. ಮಕ್ಳಿಗೆ ತುಂಬ ಇಷ್ಟ ಆಗತ್ತೆ ಇದು. ಇದಕ್ಕೆ ಒಂಚೂರು ಫ್ರೂಟ್ ಹಾಕ್ಕೊಬೋದು. ತಿರ್ಗಾ ಇದರ ಮೇಲೆ ಈ ಜ್ಯೂಸ್ನ ಹಾಕ್ಕೊಬೋದು. ಇವಾಗ ನಮ್ಮದು ಫ್ರೂಟ್ ಸಲಾಡ್ ಥರನೂ ಆಯಿತು, ಒಂದು ಸ್ಮೂತಿನೂ ಆಯಿತು. ಇವಾಗ ನಾವು ಇದಕ್ಕೆ ಪ್ಲೇಟ್ ಮಾಡ್ಕೊಳ್ಳೋಣ. ಬೇಸಿಗೆಗಾಲದಲ್ಲಿ ಇದು ವಾಟರ್ ಮೆಲನ್ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ, ಮತ್ತು ಫ್ರೂಟ್ಸ್ ಮಕ್ಕಳು ತಿಂದಾಗತ್ತೆ, ಫ್ರೂಟ್ ಸಲಾಡ್ ಥರ. ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ವೀಕ್ಷಿಸಿ ಕನ್ನಡ ರೆಸಿಪೀಸ್. ಥ್ಯಾಂಕ್ಸ್ ಫ್ರೆಂಡ್ಸ್.